ದಟ್ಟ ಕಾಡಿನ ನಡುವೆ ಮೋಡಗಳು ಗುಡ್ಡಗಳ ಮೇಲೆ ನಿಂತಿರುವ ಕರ್ನಾಟಕದ ಹೃದಯ ಭಾಗದಲ್ಲಿ ಕಾಲದ ಹಾಗೆ ನಿರಂತರವಾಗಿ ಹರಿಯುತ್ತಿರುವ ವನಸಿರಿಗಳನ್ನು ಪ್ರೀತಿಸುವ ಮಲೆನಾಡಿಗರು ನೆಲೆಸಿದ್ದಾರೆ. ಇಲ್ಲಿ ಜೀವನವು ಪ್ರಾರ್ಥನೆಯೊಂದಿಗೆ, ಕೆಲಸದೊಂದಿಗೆ, ಹೊಸದಾಗಿ ಅರೆದ ಕಾಫಿಯ ಪರಿಮಳದೊಂದಿಗೆ ಪ್ರಾರಂಭವಾಗುತ್ತದೆ. ಮಳೆಯ ಪ್ರತಿ ಹನಿಗಳಲ್ಲೂ ಚೇತರಿಕೆ ಇದೆ. ಮಣ್ಣಿನ ಪ್ರತಿ ಕಣದಲ್ಲೂ ಪರಂಪರೆ ಇದೆ. ಶತಮಾನಗಳಿಂದ ಮಲೆನಾಡಿನ ಜನರು ಭೂಮಿಯೊಂದಿಗೆ ಬದುಕುತ್ತಿದ್ದಾರೆ. ರೈತರು, ತೋಟಗಾರರು ಮತ್ತು ಅರಣ್ಯವಾಸಿಗಳು ಅವರ ಕೈಗಳು ಶ್ರಮ, ತಾಳ್ಮೆ ಮತ್ತು ಪ್ರಕೃತಿಯ ಮೇಲಿನ ಪ್ರೀತಿಯ ಕಥೆಗಳನ್ನು ಹೇಳುತ್ತವೆ. ಅರಣ್ಯ ಇಲ್ಲಿ ಕೇವಲ ಗಡಿಯಲ್ಲ, ಅದು ಒಂದು ಕುಟುಂಬ. ಇಲ್ಲಿನ ಹಬ್ಬಗಳು ಕೇವಲ ಸಂಭ್ರಮಾಚರಣೆಗಳಲ್ಲ, ಅವು ತಲೆಮಾರುಗಳಿಂದ ಬಂದ ನೆನಪುಗಳು. ಹಿರಿಯರ ಧ್ವನಿ ಎಂದಿಗೂ ಮಾಸದ ಬಣ್ಣಗಳು. ಪ್ರತಿಯೊಂದು ನೃತ್ಯ, ಪ್ರತಿಯೊಂದು ಡ್ರಮ್ ಬೀಟ್ ಸಂಪ್ರದಾಯದ ಗತ್ತನ್ನು ಹೊತ್ತಿದೆ. ಮಲೆನಾಡಿನ ಜನರು ಭವಿಷ್ಯದತ್ತ ನುಡಿದರೂ ತಮ್ಮ ಹಿಂದಿನ ಇತಿಹಾಸವನ್ನು ತಮ್ಮೊಂದಿಗೆ ಸಾಗಿಸುತ್ತಾರೆ. ಅವರು ಕನಸುಗಳನ್ನು ಬೆನ್ನಟ್ಟುತ್ತಾರೆ, ಆದರೆ ಅವರ ಪೂರ್ವಜರು ನಡೆದ ಅದೇ ದಾರಿಗಳಲ್ಲಿ ನಡೆಯುತ್ತಾರೆ. ಮಳೆ ಮತ್ತು ಬೇರುಗಳ ನಡುವೆ, ಬದಲಾವಣೆ ಮತ್ತು ನಿರಂತರತೆಯ ನಡುವೆ. ಮಲೆನಾಡು ಕೇವಲ ಮಳೆ ಮತ್ತು ನದಿಗಳ ನಾಡಲ್ಲ, ಅದು ಒಂದು ಹೃದಯ ಬಡಿತ, ಜನರು ಮತ್ತು ಪ್ರಕೃತಿಯ ನಡುವಿನ ಒಂದು ಬಂಧ, ಕಾಲಕ್ಕೆ ಮುರಿಯಲಾಗದ ಬಂಧ. ಮಲೆನಾಡನ್ನು ತಿಳಿಯುವುದು ಎಂದರೆ ಅದರ ಜನರ ಆತ್ಮವನ್ನು ಅನುಭವಿಸುವುದು.